ನಮಸ್ಕಾರ, ನ್ಯೂಸ್ ಅಟ್ ಲೆವೆನ್ ಎಂಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಜೆಡಿಎಸ್ಗೆ ಬಿಗ್ ಶಾಕ್ ಒಂದು ಕಾದಿರುವ ರೀತಿ ಕಾಣಿಸ್ತಾ ಇದೆ. ಪಕ್ಷ ಬಿಡಲಿಕ್ಕೆ ಮುಂದಾಗಿದ್ದಾರ ಜೆಡಿಎಸ್ನ ಶಾಸಕ ಅನ್ನುವಂಥ ಪ್ರಶ್ನೆ ಈಗ ಎದ್ದಿರುವಂಥದ್ದು. ದಳಕ್ಕೆ ಗುಡ್ ಬೈ ಹೇಳ್ತಾರ ಮಾಜಿ ಸಚಿವ ಎಸ್ ಆರ್ ಶ್ರೀನಿವಾಸ್ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಈಗ ಆಲ್ರೆಡಿ ಅವರು ಮೈತ್ರಿ ಸರ್ಕಾರದಲ್ಲಿ ಸಚಿವರಾಗಿದ್ದಂತಹ ಸಂದರ್ಭದಲ್ಲೇ ಸರಿಯಾದಂತಹ ಖಾತೆಯನ್ನ ಕೊಟ್ಟಿರಲಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಸಮಾಧಾನಗೊಂಡಿದ್ರು. ಆ ಟೈಮ್ನಲ್ಲೇ ಅವಾಗಿಂದಲೂ ಕೂಡ ಅಸಮಾಧಾನ ಇದ್ದೇ ಇತ್ತು ಶ್ರೀನಿವಾಸ್ ಅವರಿಗೆ. ಈಗ ಅದು ಮತ್ತಷ್ಟು ತೀವ್ರ ಸ್ವರೂಪವನ್ನ ಪಡೆದುಕೊಂಡಿರ್ಬೋದೇನೋ. ಗುಬ್ಬಿ ಜೆಡಿಎಸ್ನ ಶಾಸಕರಾಗಿರುವಂತಹ ಶ್ರೀನಿವಾಸ್ ಅವರು ತುಮಕೂರಿನ ಕೆಎನ್ ರಾಜಣ್ಣ ನಿವಾಸದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ ಸೇರ್ತಾರ ಗುಬ್ಬಿಯ ಶಾಸಕರಾಗಿರುವಂತ ಶ್ರೀನಿವಾಸ್ ಅನ್ನುವ ಪ್ರಶ್ನೆ ಎದ್ದಿರುವಂಥದ್ದು. ಈ ಹಿಂದೆ ಡಿ ಕೆ ಶಿ ಪರವಾಗಿ ಮಾತನಾಡಿದ್ರು, ಇನ್ನು ಬ್ಯಾಟಿಂಗ್ ಅನ್ನ ಮಾಡ್ತಾನೇ ಇದ್ರು ಸಾಕಷ್ಟು ಬಾರಿ ಡಿ ಕೆ ಶಿವಕುಮಾರ್ ಅವರ ಪರವಾಗಿ. ಪಕ್ಷದಿಂದ ದೂರವೇ ಉಳಿದಿದ್ರು ಶ್ರೀನಿವಾಸ್ ಅವರು. ಇಂದು ಕಾಂಗ್ರೆಸ್ ಸೇರುವಂತ ತೀರ್ಮಾನವನ್ನ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಬಟ್ ಇಷ್ಟು ಬೇಗ ತೀರ್ಮಾನ ಮಾಡ್ತಾರಾ ಅನ್ನೋದಕ್ಕೂ ಕೂಡ ಉತ್ತರ ಸಿಗ್ಬೇಕು. ಯಾಕಂದ್ರೆ ಇನ್ನೂ 2-3 ವರ್ಷಗಳ ಕಾಲ ಇರುವಂಥದ್ದು ಈ ಒಂದು ವಿಧಾನಸಭಾ ಎಲೆಕ್ಷನ್. 2 ವರ್ಷ ಇದೆ, ಈ ಟೈಮಲ್ಲೇ ಅದನ್ನ ಅಧಿಕೃತಗೊಳಿಸ್ತಾರ ಅನ್ನೋದನ್ನ ಕಾದು ನೋಡ್ಬೇಕು. ಯಾಕೆಂದ್ರೆ ಶಾಸಕರು ವಲಸೆ ಹೋಗ್ಲಿಕ್ಕೆ ಇನ್ನೇನೊಂದು 6 ತಿಂಗಳು ಇರುವಂತಹ ಒಂದು ಟೈಮ್ ಅನ್ನ ನೋಡ್ಕೊಂಡು ಅದಾದ್ಮೇಲೆ ವಲಸೆ ಹೋಗ್ತಾರೆ, ತಮ್ಮ ಬೇರೆ ಪಕ್ಷವನ್ನ ಬದಲಾವಣೆಯ ಸಂದರ್ಭದಲ್ಲಿ ಹೋಗುವಂತಹದ್ದು. ಆದ್ರೆ ಶ್ರೀನಿವಾಸ್ ಅವರು ಈಗ ದಿಢೀರ್ ಅಂತ ಶಾಕ್ ಕೊಡ್ತಾರ ಜೆ ಡಿ ಎಸ್ ಗೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಅವ್ರ ಜೊತೆಯಲ್ಲಿರೋರೇನೆ ಬಹಳಷ್ಟು ಜನ ಇನ್ನೊಂದು ಕಡೆ ಸಪೋರ್ಟ್ ಮಾಡ್ತಾರೆ, ಜೊತೆಲೇ ಇರ್ತಾರೆ, ಗೊತ್ತಾಗೋದಿಲ್ಲ ನಮ್ಗೆ. ಆದ್ರೆ ಬೇರೆ ಪಾರ್ಟಿನವರು ಕೂಡ ನಮ್ ವಿಶ್ವಾಸ ಇರ್ತಾರೆ, ಅವ್ರು ಅಲ್ಲೇ ಇದ್ರು ಕೂಡ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಜೆ ಡಿ ಎಸ್ ಇಂದ ಅವ್ರ ಗುಂಪಿನಲ್ಲಿ ಅಭ್ಯರ್ಥಿ ಆಗಿ ಅವ್ರ ಜೊತೆಯಲ್ಲಿರೋರೇನೆ ಬಹಳಷ್ಟು ಜನ ಇನ್ನೊಂದು ಕಡೆ ಸಪೋರ್ಟ್ ಮಾಡ್ತಾರೆ, ಜೊತೆಲೇ ಇರ್ತಾರೆ, ಗೊತ್ತಾಗೋದಿಲ್ಲ ನಮ್ಗೆ. ಆದ್ರೆ ಬೇರೆ ಪಾರ್ಟಿನವರು ಕೂಡ ನಮ್ ವಿಶ್ವಾಸ ಇರ್ತಾರೆ, ಅವ್ರು ಅಲ್ಲೇ ಇದ್ರು ಕೂಡ ನಮ್ ಸಪೋರ್ಟ್ ಮಾಡ್ತಾರೆ. ನೋಡ್ತಾ ಇದ್ದೀರಲ್ಲ, ಕೆ ಎನ್ ರಾಜಣ್ಣ ಅವರ ನಿವಾಸದಲ್ಲಿ ಇದ್ದಾರೆ ಗುಬ್ಬಿ ಶಾಸಕರಾಗಿರುವಂತ ಎಸ್ ಆರ್ ಶ್ರೀನಿವಾಸ್ ಅವರು, ಮಾಜಿ ಸಚಿವ. ಅವರು ಜೆ ಡಿ ಎಸ್ ನಲ್ಲಿ ಇದ್ದಂಥವರು, ಆದರೆ ಮೈತ್ರಿ ಸರ್ಕಾರದಲ್ಲಿ ಸಚಿವರಾದಾಗಿನಿಂದಲೂ ಕೂಡ, ಅಂದರೆ ಯಾವುದು ಸರಿಯಾದಂಥ ಖಾತೆಯನ್ನು ನನಗೆ ಕೊಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವಾಗಿಂದಲೂ ಕೂಡ ಅಸಮಾಧಾನಗೊಂಡಿದ್ರು ಅವರು. ಈಗ ಜೆ ಡಿ ಎಸ್ಗೆ ಶಾಕ್ ಕೊಡಲಿಕ್ಕೆ ಮುಂದಾಗಿದ್ದಾರಾ ಅನ್ನೋದಕ್ಕೆ ಉತ್ತರ ಸಿಗಬೇಕಾಗಿದೆ. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ತುಮಕೂರಿನ ಪ್ರತಿನಿಧಿ ವಿಠಲ್. ದೂರವಾಣಿ ಸಂಪರ್ಕದಲ್ಲಿದ್ದಾರೆ ವಿಠಲ್. ಇವರಿಗೆ ಸಚಿವರನ್ನಾಗಿ ಮಾಡಿದಂತಹ ಸಂದರ್ಭದಲ್ಲಿ ಸರಿಯಾದಂತಹ ಖಾತೆಯನ್ನ ಕೊಟ್ಟಿಲ್ಲ ಅನ್ನುವ ಒಂದು ಕಾರಣದಿಂದಲೂ ಕೂಡ ಸಾಕಷ್ಟು ಅವರು ಅಸಮಾಧಾನಗೊಂಡಿದ್ರು. ಆ ಒಂದು ಅಸಮಾಧಾನ ಅವಾಗಿಂದಲೂ ಕೂಡ ಮುಂದುವರೆದುಕೊಂಡು ಬಂದಿರುವ ರೀತಿ ಕಾಣಿಸ್ತಾ ಇದೆ. ಜೆ ಡಿ ಎಸ್ ಅನ್ನ ಬಿಡುವಂತ ಸಾಧ್ಯತೆ ಕಾಣಿಸ್ತಾ ಇದೆಯಾ? ಯಾವ ಕಾರಣಕ್ಕೋಸ್ಕರ ಕೆ ಎನ್ ರಾಜಣ್ಣ ಅವರ ಜೊತೆ ಅವರು ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿರುವಂಥದ್ದು? ಪೃಥ್ವಿ, ನಿಜಕ್ಕೂ ಇವತ್ತಿನ ಈ ಜಂಟಿ ಪತ್ರಿಕಾಗೋಷ್ಠಿ ಏನು ನಿಜಕ್ಕೂ ಒಂದು ಸಾಕಷ್ಟು ಕುತೂಹಲ ಮೂಡಿಸತಕ್ಕಂಥದ್ದು. ಯಾಕಂದ್ರೆ ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ ನಿನ್ನೆ ಗುಬ್ಬಿಯಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ರು ಎಸ್ ಆರ್ ಶ್ರೀನಿವಾಸ್ ಅವರು, ಏನೋ ನೀವು ಕಾಂಗ್ರೆಸ್ಗೆ ಸೇರ್ಪಡಾಗ್ತೀವಿ ಎಂಬ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇಲ್ಲ, ಸದ್ಯದ ರಾಜಕೀಯ ಪರಿಸ್ಥಿತಿ ನೋಡ್ರೆ ನನಗೆ ಅಸಹ್ಯ ಮೂಡಿಸುವಂತಿದೆ, ನಾನು ತೋಟದ ಮನೆಯಲ್ಲೇ ಇರ್ತೀನಿ, ಸೊ ನಾನೆಲ್ಲೂ ಕೂಡ ರಾಜಕೀಯ ಬೆಳವಣಿಗೆಗಳಿಗೆ ತಲೆ ಹಾಕೋದಿಲ್ಲ ಅಂತ ಹೇಳಿ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಇವತ್ತು ದಿಢೀರನ್ನಂಗೆ ಇವತ್ತು ಕೆ ಎನ್ ರಾಜಣ್ಣ ಅವ್ರ ಮನೆಯಲ್ಲಿ ಆ ಪತ್ರಿಕಾಗೋಷ್ಠಿ ಕರೆದಿರೋದು ನಿಜಕ್ಕೂ ಒಂದು ಒಂದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಮತ್ತೆ ಇನ್ನೊಂದು ಏನು ಸಿದ್ದರಾಮಯ್ಯನವರ ವಿರುದ್ಧ ಏನು ಕುಮಾರಸ್ವಾಮಿ ಅವ್ರು ಏನ್ ಮಾತಾಡಿದ್ರೆ ಅದನ್ನು ಕೂಡ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಕ್ಕಂಥದ್ದು. ಏನು ನನಗೆ ಕೆ ಎನ್ ರಾಜಣ್ಣ ಅವರು ಗಾಡ್ ಫಾದರ್ ಇದ್ದಂಗೆ, ನನ್ನ ರಾಜಕೀಯ ಹಾಗೆ ಅವ್ರ ಒಂಥರ ಗಾಡ್ ಫಾದರ್ ಇದ್ದಂಗೆ, ಅದಕ್ಕಾಗಿ ಇವತ್ತು ಇವ್ರ ಮನೆಗೆ ಬಂದು ನಾವು ಮಾತಾಡ್ತಿರಕ್ಕಂಥದ್ದು ಅಂತ ಹೇಳ್ತಿರ್ತಕ್ಕಂಥದ್ದು. ಮತ್ತೆ ಈವರೆಗ ಕೂಡ ಏನು ಪಕ್ಷ ಬಿಡೋ ಬಗ್ಗೆ ಅಥವಾ ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ಅವರೇ ಒಂದು ಗುಟ್ಟನ್ನ ಬಿಟ್ಕೊಟ್ಟಿಲ್ಲ. ಹಾಗೆ ನೋಡಿದ್ರೆ ಏನು ಕಳೆದ ಎಷ್ಟು ಬೇಗ ಅವರು ಅಕಸ್ಮಾತ್ ಕಾಂಗ್ರೆಸ್ ಸೇರ್ತಾರೆ ಅನ್ನೋದು ಇದ್ರು ಕೂಡ ಇಷ್ಟು ಬೇಗ ಸೇರುವಂತ ಸಾಧ್ಯತೆಗಳು ಕಡಿಮೆ ಅಂತ ಕಾಣಿಸುತ್ತೆ. ವಿಧಾನಸಭೆ ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ 6 ತಿಂಗಳು ಮುಂಚೆ ಪಕ್ಷವನ್ನ ಬದಲಾವಣೆ ಮಾಡೋದಾದ್ರೆ ಹಾಲಿ ಶಾಸಕರು ಚಿಂತನೆಯನ್ನ ಮಾಡುವಂತದ್ದು. ಪೃಥ್ವಿ, ಖಂಡಿತ ಈ ಮಾತಿಗೆ ಪುಷ್ಟಿ ನೀಡುವಂತೆ ಅವರು ಏನೋ ಈಗಾಗಲೇ ಕಾಂಗ್ರೆಸ್ ನಾಯಕರ ಜೊತೆ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು, ಹಲವಾರು ರೀತಿಯಲ್ಲಿ ಮಾತುಕತೆ ನಡೆಸಿರ್ತಕ್ಕಂಥದ್ದು. ಇದಕ್ಕೆ ಏನೋ ಈಗಾಗಲೇ ಜೆ ಡಿ ಎಸ್ ಕಾರ್ಯಕ್ರಮಗಳು ಜಿಲ್ಲೆಯಲ್ಲಿ ಎಲ್ಲಿ ನಡೆದ್ರೂ ಕೂಡ ಶ್ರೀನಿವಾಸ್ ನೋಡೋಣ. ವಿಠಲ್, ಶ್ರೀನಿವಾಸ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಆ ಒಂದು ಅಚ್ಚರಿಯ ಬೆಳವಣಿಗೆ ನಿಜ ಆಗುತ್ತಾ ಏನು ಅಂತ. ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಾ ಹುಬ್ಬಳ್ಳಿಯಲ್ಲಿ ಪೇದೆಗಳ ಮೇಲೆ ಎಸಿಪಿ ಹಲ್ಲೆಯನ್ನ ಮಾಡಿರುವಂತದ್ದು, ಪೇದೆಗಳ ಮೇಲೆ ಎಸಿಪಿ ಹಲ್ಲೆಯನ್ನ ಮಾಡಿದ್ದಾರೆ, ಸಿಬ್ಬಂದಿ ಮೇಲೆ ಎಸಿಪಿ ಹೊಸಮನಿ ದೌರ್ಜನ್ಯವನ್ನ ಎಸಗಿದ್ದಾರೆ. ಹುಬ್ಬಳ್ಳಿ ದಕ್ಷಿಣ ಸಂಚಾರ ಠಾಣೆಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಎಎಸ್ಐ ಹವಾಲ್ದಾರ್ ಕಾನ್ಸ್ಟೇಬಲ್ ಮೇಲೆ ದರ್ಪವನ್ನ ತೋರಿದ್ದಾರೆ ಈ ಎಸಿಪಿ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಪೇದೆಗೆ ಕಪಾಳ ಮೋಕ್ಷವನ್ನ ಕೂಡ ಮಾಡಿರುವಂತದ್ದು. ಬರೀ ಬೈದಿರುವಂತದ್ದಲ್ಲ ಇದು, ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂತದ್ದಲ್ಲ, ಡ್ಯೂಟಿ ಮೇಲೆ ಇರುವಂತಹ ಸಿಬ್ಬಂದಿ ಮೇಲೆ ಕಪಾಳ ಮೋಕ್ಷವನ್ನ ಕೂಡ ಮಾಡಿದ್ದಾರೆ. ಎಸಿಪಿ ಹೊಸಮನಿ ದೌರ್ಜನ್ಯ ಸಿಸಿಟಿವಿಯಲ್ಲಿ ಸೆರೆ ಆಗಿದೆ. ಎಎಸ್ಐ ಎಂಎಫ್ ಹಲಗಡ್ಡಿ, ಕಾನ್ಸ್ಟೇಬಲ್ ಗುರುನಾಥ ಜಗಾಪುರ ಮತ್ತು ಹವಾಲ್ದಾರ್ ಗಾಣಿಗೇರ್ಗೆ ಎಸಿಪಿ ಹಲ್ಲೆಯನ್ನ ಮಾಡಿರುವಂತದ್ದು, ಅದು ಸಿಸಿಟಿವಿಯಲ್ಲೂ ಕೂಡ ಸೆರೆಯಾಗಿದೆ. ಮಾಮೂಲಿ ಸಂಗ್ರಹಕ್ಕೆ ಸಂಬಂಧಿಸಿದಂತೆ ಎಸಿಪಿ ಹಾಗೂ ಇನ್ಸ್ಪೆಕ್ಟರ್ ನಡುವೆ ವೈಮನಸ್ಸು ಇತ್ತು ಅಂತ ಹೇಳಲಾಗ್ತದೆ. ಇವರ ನಡುವೆ ಎದ್ದೇಳುವಂತ ವೈಮನಸ್ಸು ಇದೇ ಕಾರಣ ಮಾಮೂಲಿ ಸರಿಯಾಗಿ ಬರ್ತಾ ಇಲ್ಲ, ಸರಿಯಾಗಿ ದುಡ್ಡನ್ನ ಇಸ್ಕೊಂಡಿಲ್ಲ, ಸರಿಯಾಗಿ ತಗೊಂಡಿಲ್ಲ, ಇವ್ರಿಗೆ ಮಾಮೂಲಿ ಸರಿಯಾಗಿ ತಲುಪ್ತಾ ಇಲ್ಲ ಅನ್ನುವ ಕಾರಣಕ್ಕೆ ಇವರೆಲ್ಲ ಜಗಳಾಡೋದು. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಯಾವಾಗ ಆಗಿರುವಂಥದ್ದು, ಇನ್ನು ಡ್ಯೂಟಿ ಮೇಲೆ ಇರುವಂತಹ ಸಿಬ್ಬಂದಿ ಮೇಲೆ ಕಪಾಳ ಮೋಕ್ಷ ಮಾಡಿದ್ದರೂ ಕೂಡ ಇದುವರೆಗೂ ಯಾವುದೇ ರೀತಿಯಾದಂತಹ ಕಂಪ್ಲೇಂಟ್ ಅನ್ನ ಕೊಟ್ಟಿಲ್ವಾ ಅವರುಗಳು? ನಿಜ ಪೃಥ್ವಿರಾಜ್, ಈಗಾಗಲೇ ಇದು ಇಲಾಖೆಯ ಮರ್ಯಾದೆ ಪ್ರಶ್ನೆ ಅನ್ನುವಂತಹ ಕಾರಣಕ್ಕಾಗಿ ಹಿರಿಯ ಅಧಿಕಾರಿಗಳು ಇವರನ್ನೆಲ್ಲ ಕರೆಸಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಏನು ಪೊಲೀಸ್ ಆಯುಕ್ತ ನಾಬುರಾಮ್ ಅವರೇ ಈ ಪರಿಸ್ಥಿತಿಯನ್ನ ಗಂಭೀರವಾಗಿ ಪರಿಗಣಿಸಿದ್ದು, ಏನು ಮಾಹಿತಿಯನ್ನ ತೆಗೆದುಕೊಂಡು ವಿಜುವಲ್ ಗಳನ್ನ ಕೂಡ ನೋಡಿ ಕ್ರಮ ಕೈಗೊಳ್ಳುವಂತಹ ಸಾಧ್ಯತೆ ಇದೆ. ಮತ್ತೊಮ್ಮೆ ಸಂಪರ್ಕ ಮಾಡ್ತೀನಿ, ನಿಮ್ಮ ಸಂಪರ್ಕ ಸಾಧ್ಯವಾಗ್ತಲ್ಲ, ಡಿಸ್ಟರ್ಬೆನ್ಸ್ ಇದೆ. ಸರ್, ಗಮನಿಸ್ತಾ ಇದ್ದೀರಲ್ಲ, ಎಸಿಪಿ ಒಬ್ರು ಕಪಾಳ ಮೋಕ್ಷವನ್ನ ಮಾಡಿರುವಂಥದ್ದು ಅವರದ್ದೇ ಸಿಬ್ಬಂದಿಗಳ ಮೇಲೆ, ಪೊಲೀಸ್ ಕಾನ್ಸ್ಟೇಬಲ್ ಹವಾಲ್ದಾರ್ಗಳ ಮೇಲೆ ಕಪಾಳ ಮೋಕ್ಷವನ್ನ ಮಾಡಿದ್ದಾರೆ. ಇಷ್ಟೆಲ್ಲ ದರ್ಪ ದೌರ್ಜನ್ಯ ತೋರಲಿಕ್ಕೆ ಏನ್ ಕಾರಣ ಅಂದ್ರೆ ಭ್ರಷ್ಟಾಚಾರದ ದುಡ್ಡು, ಮಾಮೂಲಿಯ ದುಡ್ಡು ಸರಿಯಾಗಿ ಇವರ ಕೈಗೆ ಸೇರ್ತಾ ಇಲ್ಲ ಅಂತ. ಬೆಂಗಳೂರಲ್ಲಿ ಎಣ್ಣೆ ಏಟಲ್ಲಿ ರಸ್ತೆಯಲ್ಲೇ ರೌಡಿಸಂ ಅನ್ನ ಮಾಡಲಾಗಿದೆ. ರೆಸ್ಟೋರೆಂಟ್ ಮಾಲೀಕನ ಮೇಲೆ ಈ ರೀತಿಯಾಗಿ ಹಲ್ಲೆಯನ್ನ ಮಾಡಿರುವಂಥದ್ದು. ಬೆಂಗಳೂರಿನಲ್ಲಿ ಎಣ್ಣೆ ಕುಡಿದ್ಬಿಟ್ಟು ಫುಲ್ ಟೈಟ್ ಆಗಿ ರಸ್ತೆಯಲ್ಲೇ ರೌಡಿಸಂ ಅನ್ನ ಮಾಡಲಾಗಿದೆ. ರೆಸ್ಟೋರೆಂಟ್ ಮಾಲೀಕನ ಮೇಲೆ ಪುಂಡರಿಂದ ಹಲ್ಲೆಯನ್ನ ಮಾಡಲಾಗಿರುವಂಥದ್ದು. ಡ್ಯಾಗರನ್ನ ಹಿಡಿದು ಅವಾಜ್ ಹಾಕಿದ್ದಾನೆ, ದೊಣ್ಣೆಯಿಂದ ಕೂಡ ಹಲ್ಲೆಯನ್ನ ಮಾಡಿರುವಂಥದ್ದು. ಇದೆಲ್ಲ ಘಟನೆಗೆ ಕಾರಣ ಏನಪ್ಪ ಅಂದ್ರೆ ಎಣ್ಣೆ ಏಟಲ್ಲಿ ಈ ರೀತಿಯಾಗಿ ಮಾಡಿರುವಂಥ, ಚೆನ್ನಾಗಿ ಕುಡಿದು ಬಿಟ್ಟಿದ್ದಾನೆ, ಅದಕ್ಕೆ ಹಿಂಗಾಗಿದೆ. ರಸ್ತೆಯಲ್ಲೇ ಮದ್ಯಪಾನ ಮಾಡ್ತಿದ್ದಂಥ ಯುವಕರ ಗುಂಪು ಮದ್ಯಪಾನ ಮಾಡ್ತಿದ್ರು ರೋಡ್ ಸೈಡಲ್ಲೇ. ಈ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆಯನ್ನ ನಡೆಸಿದೆ ಆ ಯುವಕರ ಗುಂಪೊಂದು. ಕೆ ಆರ್ ಪುರಂ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ. ನೋಡ್ತಾ ಇದ್ರಲ್ಲ, ಸಿಸಿಟಿವಿಯಲ್ಲಿ ಸೆರೆಯಾಗಿದೆ, ಕೈಯಲ್ಲಿ ಡ್ಯಾಗರ್ ಅನ್ನ ಹಿಡ್ಕೊಂಡು ಯಾವ ರೀತಿಯಾಗಿ ಹೋಗ್ತಾನೆ ಆತ ಹಲ್ಲೆ ಮಾಡ್ಲಿಕ್ಕೆ ಅನ್ನೋದನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ರಸ್ತಲ್ಲೇ ಕುಡಿದು ಬಿಟ್ಟು ತೂರಾಡ್ಕೊಂಡು ಗಲಾಟೆಯನ್ನ ಮಾಡಿಕೊಂಡು ಅಲ್ಲಿ ಹೋದಂತವರ ಮೇಲೆ ಡ್ಯಾಗರ್ ಹಿಡಿದು ಹಲ್ಲೆಯನ್ನ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಆ ಮಾಲೀಕ ಒಬ್ಬ ಆ ರೆಸ್ಟೋರೆಂಟ್ ನ ಮಾಲೀಕನ ಮೇಲೆನೆ ಹಲ್ಲೆಗೆ ಮುಂದಾಗಿದ್ದಾರೆ. ಇದೆಲ್ಲವೂ ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮುನಿರಾಜು, ಈ ರೀತಿಯಾಗಿ ಘಟನೆಗೆ ಕಾರಣ ಆಗಿದೆಯಲ್ಲ, ಅವ್ರು ಯಾರು ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆಯಾ? ಪೊಲೀಸರೇನಾದ್ರೂ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರಾ? ಪೃಥ್ವಿ, ಈ ಬಗ್ಗೆ ಕೇರ್ಪುರ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ಐಆರ್ ಸಹ ದಾಖಲಾಗಿದೆ. ಏನು ಅವತ್ತು ರಾತ್ರಿ ಆ ಒಂದು ರೆಸ್ಟೋರೆಂಟ್ ಬಳಿ ಏನ್ ಗಲಾಟೆ ಮಾಡಿದ್ರು ಶ್ರೀಕಾಂತ್ ಮತ್ತೆ ಆತನ ಗೆಳೆಯರು, ಅದರಲ್ಲಿ ಶ್ರೀಕಾಂತ್ ಎಂಬಾತನನ್ನ ಕೇರ್ಪುರ ಪೊಲೀಸರು ಬಂಧನ ಮಾಡಿದ್ದು, ಇನ್ನು ಉಳಿದ ನಾಲ್ವರು ಆರೋಪಿಗಳಿಗಾಗಿ ಒಂದು ಹುಡುಕಾಟವನ್ನು ಸಹ ಮಾಡಿದ್ದಾರೆ. ಏನು ರೆಸ್ಟೋರೆಂಟ್ ಮಾಲೀಕ ದೇವೇಂದ್ರ ಏನಿದ್ರೆ ಆತನ ಒಂದು ರೆಸ್ಟೋರೆಂಟ್ ಮುಂದೆ ಕಾರ್ನಲ್ಲಿ ಆ ಸಮಯಗಳು ಒಂದು ಕಾರ್ ಪಾರ್ಕ್ ಮಾಡ್ಕೊಂಡು ಅದರಲ್ಲೇ ಎಣ್ಣೆ ಹೊಡಿತಾ ಇದ್ರು, ನಂತರ ಅಲ್ಲಿ ಗಲಾಟೆಯನ್ನು ಸಹ ಜೋರಾಗಿ ಮಾಡ್ತಾ ಇದ್ರನ್ನ ಇದನ್ನ ಪ್ರಶ್ನೆ ಮಾಡಿದಕ್ಕೆ ಆತನ ಮೇಲೆ ಒಂದು ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವಂತದ್ದು, ಅದು ಕೈಯಲ್ಲಿ ಡ್ರ್ಯಾಗರ್ ಅನ್ನ ಇಟ್ಕೊಂಡು ರಸ್ತೆಯಲ್ಲೆಲ್ಲ
ಓಡಾಡ್ತಿದ್ದಾರೆ, ಅದು ಪಬ್ಲಿಕ್ ಪ್ಲೇಸ್ ನಲ್ಲಿ ಈ ರೀತಿಯಾಗಿ ಒಂದು ಕೃತ್ಯ ಎಸಗಿದ್ದಕ್ಕೆ ಪೊಲೀಸರು ಸಹ ಇದನ್ನ ಗಂಭೀರವಾಗಿ ಪರಿಗಣಿಸಿ ಆತನನ್ನ ಅರೆಸ್ಟ್ ಮಾಡಿದ್ದಾರೆ, ಮತ್ತೆ ಇನ್ನು ಉಳಿದ ನಾಲ್ವರು ಆರೋಪಿಗಳಿಗೆ ಒಂದು ಹುಡುಕಾಟವನ್ನು ಸಹ ನಡೆಸಿದ್ದಾರೆ ಪೃಥ್ವಿ. ಓಕೆ, ಥ್ಯಾಂಕ್ ಯು ಮುನಿರಾಜ್, ನಿಮ್ಮೆಲ್ಲ ಡೀಟೇಲ್ಸ್ ಗಾಗಿ. ಗಳ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಪೋಷಕರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ, ಯಾಕೆಂದ್ರೆ ಜಾಸ್ತಿ ದುಡ್ಡನ್ನ ಇಸ್ಕೊಳ್ತಾ ಇದ್ದಾರೆ, ವಸೂಲಿಯ ಆರೋಪ ಇದೆ ಖಾಸಗಿ ಶಾಲೆಗಳ ಮೇಲೆ. ಸೊ ಹೀಗಾಗಿ ಪೋಷಕರು ಪ್ರತಿಭಟನೆಯನ್ನು ಮಾಡ್ತಾ ಇರುವಂಥದ್ದು, ಖಾಸಗಿ ಶಾಲೆಗಳಿಂದ ಅಧಿಕ ಶುಲ್ಕ ವಸೂಲಿ ಮಾಡಲಾಗ್ತಾ ಇರುವಂಥ ಆರೋಪ, ಮತ್ತು ಆರ್ ಟಿ ಇ ಮಕ್ಕಳಿಗೆ ಶಿಕ್ಷಣ ನೀಡಿದಂಥ ಆರೋಪ. ಸೊ ಹೀಗಾಗಿ ರಸ್ತೆಗಿಳಿದಿದ್ದಾರೆ ವಿದ್ಯಾರ್ಥಿಗಳ ಪೋಷಕರು. ನಿಮ್ಮ ಶಿಕ್ಷಕರ ಸಂಬಳ, ನಿಮ್ಮ ಶಿಕ್ಷಕೇತರರ ಸಂಬಳ, ನಿಮ್ಮ ಕಂಪ್ಲಯನ್ಸ್ ಏನಿದೆ ಸ್ಯಾಟ್ಸ್ ಪೋರ್ಟಲ್ ಅಲ್ಲಿ ಅಪ್ಡೇಟ್ ಮಾಡಿ, ನಿಮ್ಮ ಈ ವರ್ಷದ ಖರ್ಚು ಎಷ್ಟಿದೆ ಅಂತ ಹೇಳಿ. ಯು ಆರ್ ಟ್ರಸ್ಟ್ ರಿಜಿಸ್ಟರ್ಡ್ ರೈಟ್, ಯು ಆರ್ ಎ ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ರೈಟ್, ಸೊ ಪ್ರಾಫಿಟ್ ಮಾಡಬೇಡಿ, ಎಷ್ಟು ಖರ್ಚಿದೆ ಅಂತ ಹೇಳಿ. ನಾವು ಖಂಡಿತ ಫೀ ಕಟ್ತೀವಿ, ನಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡಿ ಅಂತ ಹೇಳಿದ್ವಿ. ನಾಟ್ ಇವನ್ ಎ ಸಿಂಗಲ್ ಸ್ಕೂಲ್ ಇಸ್ ಕಮಿಂಗ್ ಫಾರ್ವರ್ಡ್. ವೈ? ಬಿಕಾಸ್ ಅಲ್ಲಿ ಡೊಂಬರಾಟ ಇದೆ ಸರ್. ದ ಡೇ ಅವರು ಏನಾದರೂ ತೋರಿಸಿದ್ರೆ, ನಂಬರ್ ತೋರಿಸಿದ್ರೆ ಇದೆಯಲ್ಲ, ಸ್ಟೇಟ್ ಶಾಕ್ ಆಗಿಬಿಡುತ್ತೆ ಸರ್. ಇಡೀ ರಾಜ್ಯಕ್ಕೆ ಶಾಕ್ ಆಗುವಂತ ಬಿಸ್ನೆಸ್ ಇದು. ಸರ್, ನಾನು ಒಂದು ಮಗುನ ನಾನು ಖಾಸಗಿ ಶಾಲೆಗೆ ಸೇರಿಸಬೇಕು ಅಂದ್ರೆ ನನ್ನ ರೆಸ್ಪಾನ್ಸಿಬಿಲಿಟಿ ಗೊತ್ತಿರುತ್ತೆ, ಫೀಸ್ ಕಟ್ಟಬೇಕು ಅನ್ನೋದು ನನ್ನ ತಲೆಯಲ್ಲಿದೆ. ನಾನು ಹೇಳ್ತಾರೆ ನಾವು ಫೀಸ್ ಕಟ್ತೀವಿ, ಕಾನೂನು ಪ್ರಕಾರ ಕಟ್ತೀವಿ. ಅವರು ಹೇಳ್ದಂಗೆ ಖಾಸಗಿ ಶಾಲೆ ಅವರ ಒಂದು ಈ ನಮ್ಮ ಸರ್ಕಾರದ ಆದೇಶದಂಗೆ ಮೊದಲನೇ ಕಂತನ್ನ ನಾವು ಆಲ್ರೆಡಿ ಕಟ್ಬಿಟ್ಟಿದ್ದೀವಿ. ಈಗೇನು ಮಾಡಿದ್ದಾರೆ, ಮಕ್ಕಳನ್ನ ಆನ್ಲೈನ್ ತರಗತಿಯಿಂದ ಹೊರಗಡೆ ಆಗ್ತಾ ಇದ್ದಾರೆ. ಈಗೇನು ಹೇಳ್ತಾ ಇದ್ದಾರೆ, ಎರಡನೇ ಶುಲ್ಕ ಅಗದಿ ಶುಲ್ಕ ಕಟ್ಟಿ ಅಂತ ಕೇಳ್ತಾ ಇದ್ದಾರೆ. ನಾವು ಹೇಳ್ತಾ ಇರೋದು ಸರ್ಕಾರ ಏನು ಮಾಡ್ತಾ ಇದೆ, ಯಾಕೆ ಇಷ್ಟೊಂದು ಬೇಜವಾಬ್ದಾರಿ ತೋರಿಸ್ತಾ ಇದೆ? ಟರ್ಮ್ ಫೀಸ್ ಎಲ್ಲ ಇರಲೇ ಇಲ್ಲ ಸರ್. ಇವಾಗ ಈ ವರ್ಷ ಎಲ್ಲ ಫೀಸ್ ಒಂದೇ ಹಾಕ್ಬಿಟ್ಟು ಟರ್ಮ್ ಫೈಸ್ ಬ್ರೇಕಪ್ ಮಾಡಿಬಿಟ್ಟಿದ್ದಾರೆ, ಟೂ ಟರ್ಮ್ಸ್ ಅಂತ. ಆ ಟ್ಯೂಷನ್ ಫೀಸಲ್ಲೇ ಎಲ್ಲ ಫೀಸ್ ಆ್ಯಡ್ ಮಾಡಿಬಿಟ್ಟಿದ್ದಾರೆ. ನಾವು ಕೇಳ್ತಾ ಇರೋದು ಟ್ರಾನ್ಸ್ಪರೆನ್ಸಿ ಇರಲಿ. ಸರ್ಕಾರದ ಏನು ಶಿಕ್ಷಣ ನೀತಿ ಇದೆ, ಇದು ಖಾಸಗಿ ಶಾಲೆಯಲ್ಲಿ ಇರತಕ್ಕಂಥ ಮಕ್ಕಳಿಗೆ ಭಾಳ ಕಷ್ಟ ಆಗಿದೆ. ಸರ್ಕಾರದ ದ್ವಂದ್ವ ನೀತಿ ಇದೆ, ಮತ್ತು ಏನು ಸೇವೆ ಕೊಡ್ತಾರೆ ಆ ಸೇವೆಗೆ ತಕ್ಕಂತೆ ಅವ್ರ ಹತ್ರ ಫೀಸ್ ತಗೋಬೇಕು. ಇದು ಹಾಗಲ್ಲ, ಎಲ್ಲ ರೀತಿಯ ಕಿರುಕುಳ ಕೊಡ್ತಾ ಇದ್ದಾರೆ ಈಗ ಮಕ್ಕಳಿಗೆ. ಪೇರೆಂಟ್ಸು ಆಫೀಸಿಗೆ ಹೋಗಬೇಕು, ಆನ್ಲೈನ್ ಕ್ಲಾಸಿಂದ ಮಕ್ಕಳನ್ನು ಹೊರಗಡೆ ಆಗ್ತಾ ಇದ್ದಾರೆ ಫೀಸ್ ಕಟ್ಟಲ್ಲ ಅಂತ. ಶಾಲೆ ಆರಂಭ ದಿನಾಂಕದ ಬೆನ್ನಲ್ಲೇ ಪ್ರತಿಭಟನೆಗೆ ಸಜ್ಜಾಗ್ತಾ ಇದ್ದಾರೆ. ಕ್ಯಾಂಪ್ಸ್ ನಂತರ ಇದೀಗ ರೂಪ್ಸ ಕೂಡ ಹೋರಾಟವನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಕ್ಯಾಂಪ್ಸ್ ಅಂದರೆ ಖಾಸಗಿ ಶಾಲಾ ಶಿಕ್ಷಕರ ಅಂದರೆ ಶಾಲೆಗಳ ಒಕ್ಕೂಟ ಹೊಂದಿದೆ ಕ್ಯಾಂಪ್ಸ್ ಅಂತ. ಅದೇ ರೀತಿಯಾಗಿ ರೂಪ್ಸ ಅನ್ನುವ ಒಂದು ಒಕ್ಕೂಟ ಕೂಡ ಇರುವಂಥದ್ದು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯವನ್ನು ಮಾಡ್ತಾ ಇವರು ಕೂಡ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇಂದಿನಿಂದ ಆನ್ಲೈನ್ ಕ್ಲಾಸ್ ಬಂದ್ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಶಾಲೆ ಮುಚ್ಚಿ ರೂಪ್ಸ ಸಂಘಟನೆ ಹೋರಾಟವನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಅನುದಾನ ರಹಿತ ಖಾಸಗಿ ಶಾಲೆಗಳ ಹೋರಾಟ ಇದು.